ಹರೇ ಶ್ರೀನಿವಾಸ. ಶ್ರಾವಣ 5 ಶುಕ್ರವಾರದ ಹಾಡು. ಹರನ ಕುಮಾರನ ಚರಣ ಕಮಲ ಕೆರೆಗೆ ಶಾರದೆಗೆ ವಂದಿಸುವೆ. ಶರದಿ ಶಯನನಿಗೆ ಶರಗೊಡ್ಡಿ ಬೇಡುವೆ. ಶರದಿ ಸುತರ ಕಥೆ ಪೇಳುವೆ. ಸಾಕ್ಷಾತ್ ಶ್ರೀಹರಿವಕ್ಷಸ್ಥಳವಾಸಿಯೇ ಇಕ್ಷುಕ್ಷೇಪಣನನ್ನೇ ಪಡೆದ ಮೋಕ್ಷದಾಯಕಳೆ ಶ್ರೀಲಕ್ಷ್ಮಿಯ ಕರುಣ ಕಟಾಕ್ಷದಿ ನೋಡಬೇಕೆನ್ನ. ಶ್ರಾವಣ ಮಾಸದ ಮೊದಲ ಶುಕ್ರವಾರ ಮಾಧವ ನರಸಿ ಮಹಾಲಕ್ಷ್ಮಿ ದೇವಿಯ ಮಹಿಮೆ ಕೊಂಡಾಡುವುದೀ ಕಥೆ ಕೇಳುವುದು ಕಿವಿಗೊಟ್ಟು ಜನರು. ಇರುತ್ತಿರಲೊಂದು ಪಟ್ಟಣದವಳು ಬ್ರಾಹ್ಮಣ ಮಡದಿ ಮಕ್ಕಳು ಸಹಿತಾಗಿ ಹಿಡಿದು ತಂಬೂರಿ ತಂಬಿಗೆಯ ಗೋಪಾಳಕ್ಕೆ ಬಿಡದೈದು ಮನೆ ತಿರುಗುತ್ತಲಿ. ಸೊಸೆಯರು 4 ಮಂದಿಯು ಗಂಡು ಮಕ್ಕಳು ಹಸುಗೂಸುಗಳು ಮನೆ ತುಂಬ. ಅಶನ ವಸನಕ್ಕಿಲ್ಲ ಹಸಿದ ಮಕ್ಕಳಿಗೆ ಹಾಲು ಮೊಸರು ಅನ್ನವು ಮೊದಲಿಲ್ಲ. ಅತಿ ಗುಣವಂತರು ಗತಿ ಇಲ್ಲ ಗ್ರಾಸಕ್ಕೆ ಮಿತ ಭೋಜನವೇ ಮಾಡುವುದು. ವ್ರತನೇಮ ನಿಷ್ಠೆ ನಿರತ ದರಿದ್ರರನ್ನು ಶ್ರೀಪತಿ ಸತಿದಯದಿ ನೋಡುವಳು. ಒಂದು ದಿನ ಮಂದಿರದಲ್ಲಿ ಚಂದದ ಸುಣ್ಣ ಸಾರಣೆಯು ರಂಗವಲಿಯ ಚಿತ್ರ ಬಣ್ಣಕರಣ ಮಾಡಿ ಮುಂದೆ ತೋರಣವ ಕಟ್ಟುತಿಹರು. ಮನೆ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿಯರ ಚೆಟ್ಟಿಗೆ ಬರೆಯುವುದನ್ನೇ ತಾಕಂಡು ಇದು ಏನು ನೋಡಿ ನನಗೆ ಹೇಳಬೇಕೆಂದು ಘನಭಕ್ತಿಯಿಂದ ಕೇಳಿದನು. ಕ್ಷೀರಸಾಗರದಲ್ಲಿ ಹುಟ್ಟಿದ ಮಹಾಲಕ್ಷ್ಮಿ ದೇವಿ ದೇವರ ಪಟ್ಟ ಧರಿಸಿ ಶ್ರಾವಣ ಸಂಪತ್ತು ಶುಕ್ರವಾರ ನಾವು ಪೂಜೆಯ ಮಾಡಬೇಕು. ಎನಗೊಂದು ಚೆಟ್ಟಿಗೆ ಬರೆದು ಕೊಟ್ಟರೆ ನಮ್ಮನೆಯೊಳಗಿಟ್ಟು ಪೂಜಿಪೆನು. ವಿನಯದಿಂದ ಹೇಳಿಕೊಂಡರೆ ಒಂದು ಚೆಟ್ಟಿಗೆ ಬರೆದು ಕೊಟ್ಟರು ಬಲಗೈಲಿ. ಸಿರಿದೇವಿ ಚೆಟ್ಟಿಗೆ ಹಿಡಿದು ಗೋಪಾಳಕ್ಕೆ ಹೋದನು ಮನೆ ಮನೆಯಲ್ಲಿ. ಗೋಧಿ ಅಕ್ಕಿ ಬೇಳೆ ಬೆಲ್ಲ ತುಪ್ಪವ ತಂದು ನಿಂತಾರು ಹಿಡಿರೆನುತ. ತಂದ ಪದಾರ್ಥ ತನ್ನ ಹೆಂಡತಿ ಕರೆದು ಮುಂದಿಟ್ಟು ವಾರ್ತೆಯನ್ನೇ ಹೇಳಿದನು. ಇಂದಿರಾ ದೇವಿ ಹಾಗೆಂದು ಪೂಜೆ ಮಾಡಿ ಆನಂದ ಕೊಡುವಳು ನಮಗೆ. ಕಬ್ಬು ಬಿಲ್ ಹೊಡೆವ ಕಾಮನ ಮಾತೆ ಮಹಾಲಕ್ಷ್ಮಿ ಊರ್ವಿಯೊಳುತ್ತ ಮಳಿಕೆ. ಹಬ್ಬದೂಟಕ್ಕೆ ಬಂದ ಬ್ರಾಹ್ಮಣರಿಗೆ ಮತ್ತೊಬ್ಬ ಮುತ್ತೈದೆಗೆ ಹೇಳೆಂದ. ಚಿಕ್ಕ ಸೊಸೆ ಎಣ್ಣೆ ಕೈಯಲ್ಲಿ ಕುಂಕುಮ ತಕ್ಕೊಂಡು ನಡೆದಳಾದಿಯಲ್ಲಿ. ಚಿಕ್ಕ ಚಿನ್ನದ ಗೊಂಬೆಯಂತಿದ್ದ ಮುತ್ತೈದೆ ಪಕ್ಕನೆ ಬಂದು ಕೇಳಿದಳು. ಹುಡುಗಿ ನೀನೆತ್ತ ಹೋಗುವಿ, ನಿಮ್ಮ ಮನೆಯಲ್ಲಿ ಅಡಿಗೆ ಏನೇನು ಮಾಡುವಿರೆ? ಹಿಡಿದೆಣ್ಣೆ ಕುಂಕುಮ ಕೊಡುವಾಗಿನ್ಯಾರಿಗೆ ಕೊಡಬಾರದೇನೆ ನೀನೆನಗೆ? ಯಾರಾದರೆ ನಮ್ಮ ನಾರಿ ನೋಡದೆ ಮುಂಚೆ ನೀನೇ ಬಾ ನಮ್ಮ ಮಂದಿರಕ್ಕೆ. ಹೇಳಿ ಮುತ್ತೈದೆಗೆ ಹಿಗ್ಗಿದಳತ್ತೆ ಮಾವನ ಮುಂದರುಹಿದಳು. ಮನೆಯ ಸಾರಿಸಿ ಸುಣ್ಣ ಸಾರನೆ ರಂಗೋಲಿಯ ಬರೆದು ಬಾಗಿಲಿಗೆ ಬಣ್ಣವನು ತಳಿರು ತೋರಣ ಕಟ್ಟಿ ಸರ್ವರು ಸಂಭ್ರಮದಿಂದ ಎರೆದುಕೊಂಡರೆಲ್ಲರೂ ಬೇಗ. ಕಮಲ ಕೇದಿಗೆ ಕಬ್ಬು ಕದಳಿ ಕಂಬ ಬಾಳೆ ಗೊನೆ ಕಟ್ಟಿ ಚಿತ್ರ ಮಂಟಪವು. ಎಡಬಲದಲ್ಲಿ 4 ನಂದಾದಿವಿಗೆ ಹಚ್ಚಿ ನಡುವೆ ಶ್ರೀ ಪದ್ಮ ಪೀಠಗಳು. ಚೆಟ್ಟಿಗೆ ಒಳಗಾಕಿ 5 ಫಲಗಳ ತುಂಬಿ ಮುತ್ತೈದೆರೆಲ್ಲ ನೆರೆದು ಕಟ್ಟಿದರು ತೋರಣ ಮಾಂಗಲ್ಯ ಮಹಾಲಕ್ಷ್ಮಿಗೆ ಪ್ರತಿಷ್ಠೆ ಮಾಡಿದರು ಸಂಭ್ರಮದಿ. ಅರಿಶಿಣ ಕುಂಕುಮ ಗಂಧ ಬುಕ್ಕಿಟ್ಟು ಗೆಜ್ಜೆ ವಸ್ತ್ರ ಪಾರಿಜಾತ ಸಂಪಿಗೆಯ ಮುಡಿಸಿ ಮಲ್ಲಿಗೆ ದಂಡೆ ಒಡೆಸಿ ತೆಂಗಿನಕಾಯಿ ಉಡಿತು ಮುತ್ತತ್ತಿ ಫಲಗಳು. ಭಕ್ಷ್ಯ ಶಾವಿಗೆ ಪರಮಾನ ಚಿತ್ರಾನ್ನ ಸಣ್ಣಕ್ಕಿ ಶಾಲನ್ನ ಸೂಪಗಳು. ಚಕ್ಕುಲಿ ಗಿಲಿಗಂಚಿ ಚೆಂದುಬ್ಬೇರುವ ಹಪ್ಪಳ ಸಂಡಿಗೆ ಅಂಬೋಡೆಗಳು. ಸಕ್ಕರೆ ಋತಕ್ಷೀರ ಸಕಲ ಪಕ್ವಾನ ಮಂಡಿಗೆ ಬೀಸೋರಿಗೆ ಗುಳ್ಳೋರೆಗೆಗಳು. ಚಂದ್ರನಂತೊಳೆವ ಶಾವಿಗೆ ಪೇಣೆ ಆ ದಿವ್ಯ ಬುಂದಿ ಬುರುಬುರಿ ಅನ್ನ ರಸಗಳು. ಬೇಕಾದ ಬೇಸನ್ನ ಬಿಳಿಯ ದಳೆ ದುಂಡಿ ಮೋತಿ ಚೂರು ಚೂರ್ಣ ಲಾಡು. ಸೇತೂಟಕ ಬಿಳುಪಿನಂತೆ ಜಿಲೇಬಿ ಸುಖನುಂಡೆ ಮುಖವಿಲಾಸಗಳು. ಹೋಳಿಗೆಣ್ಣೋರಿಗೆ ಹೊಯ್ದೋಸೆ ಆಹಾರ ತೈಲದಿ ಕರಿದೂರ್ಣ ಕಡುಬು. ಸುರುಳಿ ಹೋಳಿಗೆ ಉದ್ದಿನಬೇಳೆ ಮೆಣಸಿನಕಾಯಿ ಇಂಗಿನಿಂದೊಪ್ಪುವ ಕಡುಬು. ಸಾರು ಸಾಂಬಾರು ಸಾಸಿವೆ ಕಾಯಿ ಪಲ್ಯದ ಉಪ್ಪೇರಿ ಉಪ್ಪಿನಕಾಯಿ ರಸವು. ಖೀರ ಮಾಲತಿ ಗವಲಿ ಪರಡಿ ಪರಮಾನ್ನ ಮುನ್ನಾರ ಚಟ್ನಿ ಕೋಸಂಬ್ರಿಗಳು. ಹಾಗಲಕಾಯಿ ಸವತೆ ಹಂದರದ ಬರೆ ಹೀರೆ ಬಾಳೆ ಬೆಂಡೆ ಕುಂಬಳವು. ಮಾಗಿ ಹಲಸಿನಕಾಯಿ ಕಲಸು ಮೇಲೊಗ್ಗರಣೆ ಗೆಣಸು ಗುಳ್ಳದ ಕಾಯಿ ಬೀಜಗಳು. ನಿಂಬೆ ಬಾತು ಸೌತೆ ಬಾತು ಕೇಸರಿ ಬಾತು ಕೆನೆ ಮೊಸರು ಒಗ್ಗರಣೆ. ಹಸಿ ಇಲ್ಲ ಬಿಸಿ ಹಾಲು ಹೊಸ ಬೆಣ್ಣೆಯಿಂದೊಪ್ಪುವ ಕಲಸು ಬಾಕಾಳಿ ಬಾತುಗಳು. ಮುದ್ದು ಮಹಾಲಕ್ಷ್ಮಿಗೆ ನೈವೇದ್ಯ ಮಾಡಿದರು ಅನಿರುದ್ಧ ಮೂರ್ತಿ ಸಹಿತಾಗಿ. ಶುದ್ಧ ಸುಣ್ಣವು ಎಲೆ ಅಡಿಕೆ ಯಾಲಕ್ಕಿ ಪತ್ರೆ ಕಾಯಿ ಕಾಚು ಲವಂಗ. ಹಚ್ಚಿಕೊಂಡರೆಲ್ಲರೂ ಅರಿಶಿನ ಗಂಧ ಕುಂಕುಮ ಛತ್ರ ಚಾಮರ ಬೀಸುತ್ತಲಿ. ಅಚ್ಚೂತ ನರಸಿ ಅನುಗ್ರಹದಿ ನೋಡಿದಳ್ ಮೆಚ್ಚಿ ಮುಚ್ಚಿದ ಕಣ್ಣನು ತೆರೆದು. ಅಮರಾದಿ ಸುರರೊಡೆಯನ ರಾಣಿ ಲಕ್ಷ್ಮಿಗೆ ಸರ್ವ ಸಮರ್ಪಣೆ ಮಾಡಿ ನಮೋ ನಮೋ ಎಂದು ಕೈ ಮುಗಿದು ಮಂತ್ರಾಕ್ಷತೆ ಶಿರದಲ್ಲಿ ತೂರುತ್ತ ಬೇಡುವರು. ಹಾಡುತ್ತ ಪಾಡುತ್ತ ಮಾಡುತ್ತ ಲಾರತಿ ಬೇಡುತ್ತ ಮುಡಿದ ಮಲ್ಲಿಗೆಯ. ನೋಡುತ್ತ ನಲಿದಾಡುತ್ತ ತಾದಯ ಮಾಡುತ್ತ ಕೊಟ್ಟಾಳ ಗೊರವ.
ಹೊತ್ತು ಬಹಳಾಯಿತು ಮುತ್ತೈದೆ ಬರಲಿಲ್ಲ ಮತ್ತೇನಿದಕ್ಕೆ ಉಪಾಯ. ಅಷ್ಟು ಅಡಿಗೆಯಲ್ಲಿ ಬಡಿಸಿ ಕುಂಕುಮ ವಿಳ್ಳೆವಿಟ್ಟು ಬುಟ್ಟಿಯೇನೆ ಮುಚ್ಚಿದರು. ಗಂಡ ಹೆಂಡರು ಕೂಡಿ ಬ್ರಾಹ್ಮಣರೊಡಗೂಡಿ ಉಂಡು ವೀಳ್ಯವೆನೆ ತಕ್ಕೊಂಡು ಇಂದು ಯಮಗೆ ಜಯ ಶುಭಕಾಲ ಬಂದಿತು ಹೀಗೆಂದು ಸಂತೋಷ ಪಡುವರು. ಮರುದಿನ ಸಂಪತ್ತು ಶನಿವಾರ ಹಿಟ್ಟಿನ ಕಡುಬು ಗವಲಿ ಪರಮಾನ್ನ ತಿಳಿಗಾಣದ ಒಳ್ಳೆಣ್ಣೆ ಹಿಂಡಿಯ ಪಲ್ಯವನೆ ಗೌರಿಯ ಪೂಜೆ ಮಾಡಿಟ್ಟರು ನೈವೇದ್ಯವನು. ಎರಡನೇ ಶುಕ್ರವಾರದ ದಿನ ಮುತ್ತೈದೆಗೆ ದೃಢವಾಗಿ ಹೇಳಿ ಬಾಯನುತ ಎಣ್ಣೆ ಗೈಯ ಮುಚ್ಚಿಕೊಂಡೆಣ್ಣೆ ಕುಂಕುಮವನು ಹಿಡಿದಳಿನ್ನೊಂದು ಪಥವನು. ಬಾಜಾರ ಬಿಟ್ಟು ಬದಲು ಮಾರ್ಗ ಹಿಡಿಯಲು ಹಾದಿಗೆ ಬಂದಡ್ಡ ಗಟ್ಟಿ ಆದಿ ಶುಕ್ರವಾರ ಹೇಳೆ ಎನ್ನನು ಬಿಟ್ಟು ಯಾರಿಗೆ ಹೇಳುವೆಯ ಭೋಜನಕ್ಕೆ. ನಮ್ಮ ಗೊಡವೆಯಾತಕಮ್ಮ ನಿಮಗೆ ಸುಮ್ಮನೆ ಹೋಗು ಶುಕ್ರವಾರದಲ್ಲಿ ನಿಮ್ಮ ಎಲೆಯ ಬಡಿಸಿ ಅಂದಿಗಂದಿಗೆ ಅದೇ ಉಣ್ಣಬೇಕಾದರ್ ಹೋಗಮ್ಮ. ತಂಗಳೂಟಗಳೆಂಬೋ ಕಂಗಾಳಿ ನಾನಲ್ಲ ಬಂಗಾರದಂಥ ಮುತ್ತೈದೆ ತಿಂಗಳಾಗಲಿ ಹಣ್ಣು ನೂಲು ಕಟ್ಟನ್ನೆಲ್ಲ ತಂಗಳ ನಿನಗುಣಿಸುವೆನು. ಬಡಿವಾರ ಮಾತೇಕೆ ಬಡಿಸಿಟ್ಟಲಿ ಎನ್ನುಂಬೋ ಬಡವೆಯಲ್ಲ ನಾ ಭಾಗ್ಯವಂತೆ ತಡೆಯದೆ ಬರುವೆನು ತಾಯೆಣ್ಣೆ ಕುಂಕುಮ ಹಿಡಿದು ಎಳೆದುಕೊಂಡು ನಡೆದಳು. ಕೊಟ್ಟೆಣ್ಣೆ ಕುಂಕುಮ ಥಟ್ಟನೆ ನಡೆದಳು ಅಷ್ಟು ವಾರ್ತೆಯೇ ಹೇಳಿದಳು. ಇಂಥ ದಿಟ್ಟ ಮುತ್ತೈದೆ ದೇಶದ ಮೇಲೆ ಕಾಣೇನೋ ಎಷ್ಟೇಳಲಾಕೆ ಚೆಲ್ವಿಕೆಯ. ಸಿರಿದೇವಿಗೆ ಪೂಜೆ ನೈವೇದ್ಯಗಳಾದವು ಬಡಿದವು 3 ಗಂಟೆಗಳು ಬರಲಿಲ್ಲ ಮುತ್ತೈದೆ ಎಂದೇಲೆ ಬಡಿಸಿಟ್ಟು ಸರ್ವರೂಟವನ್ನೇ ಮಾಡಿದರು. 3ನೇ ವಾರ ಮುತ್ತೈದೆ ಹೇಳುವುದು ಮತ್ಯಾರೆಂದು ವಿಚಾರ ಮಾಡುವರು. ಮಾವನವರ ಮುದ್ದು ಮಾತ ನೋಡಿರೆಂದು ತಾನೋದಳಿನ್ನೊಬ್ಬ ಸೊಸೆಯು ಮುಡಿಬಾಗಿ ಮುಚ್ಚಿಕೊಂಡೆಣ್ಣೆ ಕುಂಕುಮವನ್ನು ನಡೆದಳಿನ್ನೊಂದು ಓಣಿಯಲ್ಲಿ ಬಡಬಡ ಬಂದು ಕೈ ಹಿಡಿದೆಣ್ಣೆ ಕುಂಕುಮ ಕೊಡುವುದಿನ್ಯಾರಿಗೌತಣವ. ಔತಣವಲ್ಲಮ್ಮ ಅತಿ ಬಡವರು ನಾವು ಗತಿಯಿಲ್ಲ ಗೌರಿ ಹಬ್ಬಕ್ಕೆ ಸುತರಾಡೋ ಹೋಗ್ಯಾರ ಹುಡುಕೂತ ಬಂದೆ ಬಿಡುದಾರಿ ಪತಿ ಬೈವರೆನ್ನ ಮನೆಯಲ್ಲಿ. ಒಗೂತನದ ಮಾತಿನ ಬಗೆ ನಾನು ಬಲ್ಲೇನೆ ಹಗರಣ ಗಿತ್ತಿ ನೀನೌದೆ. ಮೊದಲಿನ ಶುಕ್ರವಾರ ಹೇಳೆ ಎನ್ನನು ಬಿಟ್ಟು ಬದಲು ಮುತ್ತೈದೆ ಹೇಳುವರೆ. 2 ವಾರವು ಹಸುಬುರಡಿ ಊಟಾಯಿತು ಬರಡಾಕಳೈನ ಉಂಡಂತೆ ಕಡಲೆ ಹೂರಣ ಕರಿಗಡಬು ಕಾಸಿದ ಬೆಣ್ಣೆ ಕಾಸಿದ ತುಪ್ಪವ ಬಡಿಸೆನೆಗೆ. ಮೆಚ್ಚಿಕೊಂಡಾಕೆ ಮಾತಿಗೆ ಬೆರಗಾದಳು ಹಚ್ಚಿ ಕುಂಕುಮ ಎಣ್ಣೆ ಕೊಟ್ಟು ನಿಶ್ಚಯವೇನಮ್ಮ ನೀ ಬರುವುದೇನೆಂದು ಈ ಕ್ಷಣ ಬರುವೇನ್ ಹೋಗೆಂದಳು. ಕೊಟ್ಟೆಣ್ಣೆ ಕುಂಕುಮ ಥಟ್ಟಾನೆ ಬಂದಳು ಒಂದೊಂದು ಮಾಡಿ ವರ್ಣಿಸುತ್ತ ಇಂದಾಕೆ ಮನಕ್ಕೆ ಬಂದಂತಡಿಗೆ ಮಾಡು ಹೀಗೆಂದು ಸಂತೋಷ ಪಡುವರು. ಕಡಲೆ ಹೂರಣ ಕಸಕಸೆ ಕೊಬ್ಬರಿ ಯಾಲಕ್ಕಿ ಪುಡಿ ದ್ರಾಕ್ಷಿ ಉತ್ತತ್ತಿ ಹಳಕು ಕಲಸಿ ಕಲ್ಲು ಸಕ್ಕರೆ ಕರಿಗಡಬು ಬೆಣ್ಣೆ ಕಾಸಿ ತುಪ್ಪವು ಸೋಸಿಲಿಂದ. ಸಿರಿದೇವಿಗೆ ಪೂಜೆ ನೈವೇದ್ಯಗಳಾದವು ಹೊರಗಾರು ಗಂಟೆ ಬಡಿದವು ಬರಿದೆ ಬಾರಿ ಸೇನೆ ಬರಿಯ ಮಾತಿನ ಜಾಣೆ ಬರಲಿಲ್ಲಾಗೆಂದು ನುಡಿದರು. ಹುಟ್ಟಿದ ಮೇಲಿಂಥ ಕಡುಬು ಕಂಡಿದ್ದಿಲ್ಲ ನಿಮ್ಮೂಟ ಉಂಡವರು ನಾವಲ್ಲ ಮುತ್ತೈದೆ ಪುಣ್ಯದಿಂದ ಈ ಊಟ ದೊರಕಿತೆಂದವರು ನಗುತ್ತಾ ನುಡಿದರು. 4ನೇ ವಾರ ನಾನ್ ಹೇಳಿ ಬರುವೆನೆಂದು ಆಕೆ ಹೋದಳು ಮಗನರಸಿ ಬೇಕಾದವರು ಬಂದು ಕಾಡಿದರೂ ಕೂಡ ಯಾಕೆ ನನಗೊಬ್ಬರ ಬಿಡೆಯು. ದೊಡ್ಡ ಬಾಗಿಲ ಬಿಟ್ಟು ದಿಡ್ಡಿ ಬಾಗಿಲ ಮುಂದೆ ಸದ್ದು ಮಾಡದೆ ಬರುತ್ತಿರಲು ವಜ್ರದ ಗೊಂಪೆಯಂತೊಳೆವ ಮುತ್ತೈದೆ ನಿಂತಿದ್ದಾಳಗೆದುರಿಗೆ ಬಂದು. ಸರ್ವರೊಳಗೆ ಹಿರಿಯ ಸೊಸೆಯು ನೀನೆಂಬಂತ ಗರ್ವ ಅಹಂಕಾರದಿ ನೀನು ಸರಿಯಾಗಿ 3 ವಾರ ಹೇಳೆ ಎನ್ನಾಗೆ ಬಿಟ್ಟು ಕರೆಯದುಂಬುವ ಕಾರಣವೇನೆ. ಕರೆಯಲಿಕ್ಕೆ ಬರಲಿಕ್ಕೆ ಕಾಣೆ ನಿಮ್ಮನೆ ನಾನು ತಿರುಗುವಿ ನಾರದನಂತೆ ಇರುವ ಮಂದಿರವ ತೋರಿದರೀಗ ನಾನೆಮ್ಮ ಕರೆದುಣಿಸುವೆ ನಿಮಗೆಂದಳು. ದೂರುಂಟು ನಮ್ಮನೆ ದಾರಿ ಅಸಾಧ್ಯವು ನೋಡಿ ಬಂದವರು ಯಾರಿಲ್ಲ ಆಹಾರ ನಿದ್ರೆ ಸಂಸಾರ ಸಮುದ್ರವು ಮೀರಿದವರಿಗೆ ಕಾಂಬುವುದು. ಆಗರದೊಳಗಿನ ಅರಗಿಣಿ ಮರನೇರಿ ಮಾಗಿದ ಫಲವ ಮೆದ್ದಂತೆ ಬೇಗ ಬಂದೀಗ ನಿಮ್ಮನೆ ಲೂಟವ ಮಾಡಿ ತೇಗೂತ ತೃಪ್ತಳಾಗುವೆನು. ಮಾಯಾದೇವಿಯ ಮಾಯ ಮಾತಿಗೆ ಮರುಳಾಗಿ ತಾ ಕೊಟ್ಟಳೆಣ್ಣೆ ಕುಂಕುಮವ ನಾವೋದ ಕಾರ್ಯಕ್ಕೆ ಮಾಗೋದೆ ಹಣ್ಣೆಂದು ಹೇಳಿಕೊಂಡಳು ಶಿಫಾರಸ್ಸು. ಬಂದೀತಾಗ 5ನೇ ವಾರ ಮುತ್ತೈದೆಗೆ ಇಂದು ನೀ ಹೇಳಿ ಬಾಯನುತ ಹೆಂಡತಿ ಕರೆದು ಹೇಳಿ ಕುಂಕುಮ ಎಣ್ಣೆ ತಕ್ಕೊಂಡು ತಾ ನಡೆದಳು ಬೇಗ. ಬೀದಿ ಬಿಟ್ಟು ಬದಲಾದಿಗೆ ಬಂದಳು ಹಾದಿಗೆ ಬಂದಡ್ಡ ಕಟ್ಟಿ ನೀ ದಯಮಾಡಿ ಬಂದೇನ ಗೌತಣ ಆದರದಿಂದೇಳುವುದಕ್ಕೆ. ಜಪ್ಪಿಸಿ ಬಂದು ಔತಣವ ತಕ್ಕೊಂಡು ನೀ ತಪ್ಪಿಸಿಕೊಂಡು ಹೋಗುವರೆ ಒಪ್ಪತ್ತಾದರೂ ಊಟ ಮಾಡದವರ ಮಾತು ಒಪ್ಪಿಕೊಂಬುವುದೇಗೆ ಹೇಳಮ್ಮ. ಬಂದ ಔತಣ ಗಂಡ ಮಕ್ಕಳ ಭಾಗ್ಯವಲ್ಲೆಂಬರುಂಟೆ ಲೋಕದಲ್ಲಿ ಕಂಡಲ್ಲೌತಣ ಹೇಳಿ ಕರೆದಿರುವುದೇ ಚೆಂದವೇ ನಿಮ್ಮ ನಡತೆಯು. ಲಕ್ಷಣವಂತೆ ನಾನೆದುರಿಗೆ ಬಂದರೆ ಲಕ್ಷಣ ಶುಭ ಶಕುನಗಳು ಇಕ್ಷು ಮೇಲೆ ಜೇನು ಇಟ್ಟಂತೆ ಬರುವೇನು ಲಕ್ಷ್ಮೀ ಸರಿಗೆ ನಾ ಬಂದು ಕೂಡುವೆನು. ಅವಕಾಶ ಕೊಡುವೆನು ಸವಕಾಶ ಅಡಿಗೆ ಮಾಡು ದಿನಕರು ಮುಳುಗೋ ಕಾಲದಲ್ಲಿ ದನಕರು ಬರುವ ವೇಳೆಗೆ ನಾ ಬರುವೆನು ಮನಕ್ಕೆ ಸಂದೇಹ ಬೇಡೆಂದು.
ಅಂಗಳ ಸಾರಿಸು ರಂಗು ತೋರಣ ಕಟ್ಟಿ ರಂಗವಲ್ಲಿಯ ಚಿತ್ರ ಬರೆದು ಅಂಬರು ದಿನ ಕಡ್ಡಿ ಅರಮನೆ ಬಾಗಿಲ ಮುಂದೊಂದು ಇರಿಸಿ ಹೀಲಾಲು ಮಡಿಸೀರೇನ ಬಿಟ್ಟು ಮಡಿ ಪೀತಾಂಬರ ಉಟ್ಟು ಕಡಗ ಕಂಕಣ ಕೈಯಲ್ಲಿಟ್ಟು ದೃಢವಾದ ಮುತ್ತಿನ ಮುಖರವೊಂದೊಡ್ಡಿಕೆ ಬುಗುಡಿ ಬಾವುಲಿ ಹೊಳೆಯುತ್ತಲಿ ಕಂಚು ಕಲಶ ಕದಳ ದಾರಿತಿ ತಕ್ಕೊಂಡು ಮುಂಚೆ ಬಂದೆದುರುಗೊಂಡೆನ್ನ ಮಿಂಚಿನಂತೊಳೆವ ಚಿನ್ನದ ಹಲಿಗೆ ತೂಗೋ ಮಂಚದಲ್ಲಿ ಬಂದು ಕೂಡ್ರುವೆನು. ಅರಮನೆಯೆಲ್ಲ ನಾವಿರುವ ಮೂರಂಕಣ ಮನೆ ಮುಂದೆ ಮುರುಕು ಚಪ್ಪರವು ಮರದ ಮಣೆ ನಮ್ಮಲ್ಲಿರುವುದೇ ಹಲಿಗೆಯ ತೂಗ ಮಂಚವೆಲ್ಲಿ ತರವೇನು. ಬಂಗಾರದ ಬಾಳೆ ಎಲೆ ಬೆಳ್ಳೆ ಬಟ್ಟಲು ಮಂಡಿಗೆ ತುಪ್ಪ ಸಕ್ಕರೆಯು ಉಂಡ್ರು ಕೂಡುವನೆ ಕುಂದಣ ಕೆತ್ತಿದ ತಬಕದಲ್ಲಿ ಬಂದು ನೀಡನೆಗೆ ತಾಂಬೂಲ ಹುಟ್ಟಿದ ಮೇಲೆ ಬಟ್ಟಿಲೆಲೆ ಸುಣ್ಣ ಹಚ್ಚಿಕೊಂಡು ನಾನರಿಯೇ ಕರ್ಪೂರದ ಅಡಿಕೆ ಮುತ್ತಿನ ಸುಣ್ಣ ಬಿಳಿಯೆಲೆ ಹಚ್ಚಿನಿ ಮಡಿಚಿ ಕೊಡೆನೆಗೆ. ಬಂಗಾರೆಂಬುದು ನಮ್ಮ ಕಂಗಳು ಕಂಡಿಲ್ಲ ಮಂಗಳ ಸೂತ್ರದೊಂದರತು ಕುಂದಣದ ತಬಕಿಲ್ಲ ಒಡಕೊಂದು ಹಿತ್ತಾಳೆ ತುಂಡಾದ ತಾಟೊಂದಿರುವುದು ಮಡಿಸೀರೆ ಬಿಟ್ಟರಿನ್ನೊಂದು ಸೀರೆನೆಗಿಲ್ಲ ಮಡಿ ಪೀತಾಂಬರವೇ ಕಂಡಿಲ್ಲ ಕಡಗ ಕಂಕಣವಿಲ್ಲ ಕರಿಯ ಗಾಜಿನ ಬಾಳೆ ಇರಲು ಮನೆ ಮಾಟ ನಮಗೆ. ಬುಟ್ಟದ ಬುಗುಡಿ ಅಂಚು ಜರ್ತಾರೆ ಚಿನ್ನದ ಥಳಕಿರುವ ಕುಪ್ಪಸ ಹೊಲಿಸಿ ಕೊಟ್ಟರೆ ಒಂದರೆ ಕ್ಷಣ ತೊಟ್ಟು ನಿಮಗೆ ಕೊಟ್ಟು ಬಿಡುವೆ. ಹುಟ್ಟು ಬಡವರು ನಾವಷ್ಟ ದರಿದ್ರರು ನಿತ್ಯ ಯಾತ್ರೆಯಲ್ಲಿ ಬದುಕುವರು ಚಿತ್ತಕ್ಕೆ ತಂದು ನೀ ದಯಮಾಡಿ ಬರುವುದೆಂದಸ್ತವ ಮುಗಿದು ಹೇಳಿದಳು. ಮತ್ತೆ ಮಹಾಲಕ್ಷ್ಮಿ ಪಚ್ಚ ಕರ್ಪೂರ ಪುನಿಗಿನ ಎಣ್ಣೆ ಸಂಪಿಗೆಯ ತೈಲ ಕಸ್ತೂರಿ ಬೆರೆಸಿದ ಬಿಸಿ ನೀರು ಅರಿಶಿನ ಹಚ್ಚಿ ತಾನರ ಕೊಂಡಳಾಗ ಸುರುಳು ಗುರುಳುಗಳಿಗೆ ಬೈತಲೆ ತಿದ್ದಿ ತಳುಪಾಕಿ ಚೌರಿ ರಾಗುಟಿ ಚಂದ್ರಗೊಂಡ್ಯ ಗಿಳಿಗಜ್ಜೆ ಹೆರಳ ಬಂಗಾರ ಕೇದಿಗೆ ಮೇಲೆ ಅರಳ ಮಲ್ಲಿಗೆ ಮಾಲೆ ಮುಡಿದು ಬಿಚ್ಚಿ ತಾನುಟ್ಟಳು ಬಿಳಿಯ ಪೀತಾಂಬರ ಅಚ್ಚ ವಜ್ರದ ಶರಕೊದ್ದು ಕುತ್ತಣೆ ಕುಪ್ಪಸ ಮುತ್ತಿನ ಗೊಂಡೆ ತೋಳಿಗೆ ಕಟ್ಟುತ್ತಿದ್ದಳು ಬಾಜು ಬಂದು. ವಜ್ರದ ವಂಕಿ ನಾಗ ಮುರುಗಿ ಅಡ್ಡಿಕೆ ಜಡ್ಡಿಕೆ ಕೊರಳಲ್ಲಿ ದೊಡ್ಡ ಸರಿಗೆ ಮೇಲಡ್ಡಿಕೆ ಮುದ್ದಿನ ಕೆಂಪು ಥಳಕು ಬೆಳಕು ಹೊಳೆಯುತ್ತಲಿ ಪುತ್ಥಳಿ ಸರ ಚಂದ್ರಹಾರ ಮೋಹನ ಮಾಲೆ ಕಟ್ಟಿದಳಾಗ ಕಂಠಿ ಕಟ್ಟಾಣಿ ಪಚ್ಚ ಮಾಣಿಕ್ಯ ರತ್ನ ಪದಕ ಅದರ ಮೇಲೆ ಜರ್ತಾರಿ ನಲಿದಾಡುತ್ತಿರಲು ಕಡಗ ಕಂಕಣ ಹಸ್ತ ಕಡಗ ಕಮಲ ದ್ವಾರ ನಡುವಿಗೆ ನವರತ್ನ ಪಟ್ಟಿ ಬಿಡಿಮುತ್ತು ಬಿಗಿದೊಜ್ಜರ ವಾಲೆ ಬುಗುಡಿ ಚಂದ್ರ ಮುರುವು ಮುತ್ತಿನ ಸರಪಳಿಯು ಸಾಲು ಕುಂದಣ ದಾಣಿ ಮುತ್ತಿನ ಮುಖ ಬೂಲಾಕು ಬಾಲಕ ದೊಜ್ರಧರಳು ತೀಡಿ ಕಾಡಿಗೆ ಹಚ್ಚಿ ತಿದ್ದಿ ಕುಂಕುಮ ಹಚ್ಚಿ ಮೇಲೆ ಜೋಳದ ಕುಡಿಯಂತೆ ಪಿಲ್ಲೆ ಕಾಲುಂಗೂರ ಲಲ್ಲು ಪೈಜುನರುಳಿ ಗಿಲ್ಲು ಗಿಲ್ಲೆಂದು ಹೆಜ್ಜೆ ನಿಡುತ್ತಾ ತೆಳ್ಳನ್ನ ಪಾದ ಪುತ್ಥಳಿಯಂತೆ ಚಿನ್ನದ ಬಳ್ಳಿಯಂದಾದಿ ಬಳುಕುತ್ತಲೇ ಬೆಳ್ಳನೆ ಬಿಳಿಯ ಮಿಳ್ಳಿ ತನ್ನ ಕಿರು ಬೆಳ್ಳಿನೆಲ್ಲ ಹಿಡಿದಲ್ಲಾಡಿಸುತ್ತಲೇ ಗಲ್ಲ ಮಿಂಚುಗಳಂತೆ ಥಳಥಳಿಸುತ್ತ ಬೀದಿಯಲ್ಲಿ ಬಂದಳು ಗಜಗಮನೆ ದೇವಲೋಕದಿಂದ ಇಳಿದಿಲ್ಲಿ ಬಂದಳು ಹರಸತೆಯ ಅರಸುತ್ತಲೋ ಮೋರೆ ನೋಡಲು ಮೂರ್ಛೆ ಬರುವುದೋ ಮುಂಗಾರು ಮಿಂಚುಗಳಂತೆ ತೋರುವುದೋ ಇಂದ್ರ ನರಸಿಯೋ ಚಂದ್ರಮನ ರೋಹಿಣಿಯೋ ಸುಂದರ ಸೂರ್ಯ ನರಸಿಯೋ ಗಂಧರ್ವ ನರಸಿಯೋ ಗಗನದಿಂದಿಳಿದಂತೆ ಗಂಗೆ ಶ್ಯಾಮಲೆ ಸೀತಾಂಗನೆಯೋ ರತಿಯೋ ರೇವತಿಯೋ ಅರಂಧತಿಯೋ ಪಾರ್ವತಿಯೋ ಭಾರತಿ ಭಾಗ್ಯವಂತೆ ಸರಸ್ವತಿಯೋ ಪತಿಗಳೈವರ ಸತಿಯೋ ಪಾಂಡವರ ಅರಸಿಯೋ ದ್ರೌಪದಿ ಬಂದಳಿಲ್ಲಿಗೆಂಬುವರು ಸತ್ಯಭಾಮೆಯೋ ರುಕ್ಮಿಣಿ ಜಾಂಬವಂತೆಯೋ ಅಷ್ಟಮ ಸ್ತ್ರೀಯರೊಳಗೆ ಈಕೆ ಯಾರೋ ಶ್ರೇಷ್ಠ ವೈಕುಂಠ ಕೊಲ್ಲಾಪುರ ಮಹಾಲಕ್ಷ್ಮಿ ಬಿಟ್ಟಿಲ್ಲಿ ಬಂದಳೆಂಬುವರು ಹಸ್ತವ ಮುಗಿವರು ಸಾಷ್ಟಾಂಗವೆರಗುವರು ಇತ್ತ ಬಾಯನುತ ಕರೆಯುವರು ಈ ಹೊತ್ತು ಸಂಪತ್ತು ಶುಕ್ರವಾರ ಸಾಕ್ಷಾತ್ ಲಕ್ಷ್ಮಿ ಬಂದಳಿಲ್ಲೆಂಬುವರು ರಾಜಾದಿರಾಜರೆಲ್ಲರೂ ನಿಂತು ನೋಡಲು ಲಾಜವರದ ಗೊಂಬೆಯಂತೆ ಭೋಜನಕ್ಕೆತ್ತ ಪೋಗೋಳು ನೋಡೋಣೆಂದು ಬಹುಜನ ನಿಂತು ನೋಡುವರು ಮುಡಿಬಾಗಿ ನಡೆಯುತ್ತಾ ಮುಡಿದುದ್ದು ಧರಿಸುತ್ತಾ ಮುಗುಳ್ನಗೆಯಿಂದ ನಗುತ್ತಲೇ ಎಡಬಾಲದಲ್ಲಿ ವಾರೆ ನೋಟವ ನೋಡುತ್ತಾ ನಡೆದಳು ಬಡವರ ಮನೆಗೆ ಸಿರಿದೇವಿ ತಾ ಕಣ್ಣು ತೆರೆದು ನೋಡುತ್ತಲಿರೆ ಅರಮನೆಯಾಯಿತಾಕ್ಷಣದಿ ಸುರಗಿ ಮಲ್ಲಿಗೆ ಶಾವಂತಿಗೆ ನಾನಾ ಫಲಗಳ ವನವಾದವು ಆ ಮನೆ ಸುತ್ತ ಪಚ್ಚದಂತೊಳವ ಶ್ರೀ ತುಳಸಿ ದೇವಿಯರಲ್ಲಿ ಅಚ್ಚ ವಜ್ರದ ಗೊಂಬೆಯಂತೆ ತಾನಲಿಯುತ್ತೆ ಹಿತದಿ ಅರ್ಚಿತವಾದ ಕುರ್ಚಿಯಲ್ಲಿ ಬಂದು ಕೂಡುವಳು ಬಡವನ ಮಡದಿಗೆ ಒಡವೆ ವಸ್ತ್ರವಾಯಿತು ಕಡಗ ಕಂಕಣವು ಕೈಯಲ್ಲಿ ಮಡಿಸಿರುಟ್ಟುದೋಗಿ ಮಡಿ ಪೀತಾಂಬರವಾಯಿತು ಆಗವರು ಎದುರು ಗೊಂಬುವರು ಗಂಧ ಕುಸುಮ ಅರಿಶಿನ ದಿವ್ಯ ಬುಕ್ಕಿಟ್ಟು ತಂದಚ್ಚಿ ತಿಲಕ ಪಣೆಗೆ ದುಂಡು ಮಲ್ಲಿಗೆ ಮಾಲೆ ಪಾರಿಜಾತ ಸಂಪಿಗೆ ಮಾಲೆ ದಂಡೆ ಮುಡಿಸುವರು ಜಡೆ ಮುಡಿಗೆ ಕಿತ್ತಳೆ ಫಲವು ಕೊಬ್ಬರಿ ಬಟ್ಟಲೋಳು ಹುರಿಗಡಲೆ ಹಾಕುಡಿಯ ತುಂಬುವರು ಹಿಡಿದು ಕುಂದಣ ಹರಿವಾಣದೊಳಾಡುತ್ತ ಪಾಡುತ್ತ ಮಾಡಿ ಮುತ್ತಿನ ಆರುತಿಯ ಎಡಬಲದಿಟ್ಟು ಚಾಮರವನ್ನೇ ಬೀಸುವರು ಹಿಡಿದು ನೋಡುವರು ಹೀಲಾಲು ಬಿಡಿ ಮಲ್ಲಿಗೆ ತಂದು ನಳನಿ ಮುಖನಿಗಾಸೋರು ಸಡಗರದಿಂದೆದ್ದಳಾಗ ಇಂದಿರಾದೇವಿ ಆನಂದದಿ ಕುಳಿತೀರೆ ಇಂದ್ರಾದಿ ಸುರರು ನೋಡುತ್ತಲೇ ಮಂದಾರ ಮಲ್ಲಿಗೆ ಮಳೆಯ ಕರೆದರಾಗ ದುಂದುಬಿ ಬೇರಿಯ ಹೊಡೆದರು ಲಕ್ಷ್ಮೀ ದೇವಿ ತಾ ಪಕ್ಕನೆ ಬಂದಳು ಹೊಕ್ಕಳು ದೇವರ ಮನೆಯ
ಚೊಕ್ಕ ಚಿನ್ನದ ಕೊಡನಾಗ ತಾನಾಗಿ ತೂಗೋ ಮಾಣಿಕ್ಯ ಮಂಚದಲ್ಲಿ ಕೂಡ್ರುವಳು. ರನ್ನ ಮಾಣಿಕ್ಯ ನವರತ್ನದ ಹೊನ್ನು ಹಣವು ಚೊಕ್ಕು ಚಿನ್ನದ 3 ಹಾರಗಳು. ಬಣ್ಣದವಳ ಮುತ್ತು ಭಾರಿ ಬಂಗಾರ ಮಂದಿ ಬಂದು ಬಿಂದಿಗೆ ನೋಡುತ್ತಿಹರು. ಶುಕ್ರವಾರವೇ ಶುಭ ಕಾಲ ಇವರಿಗೆ ಸಿಕ್ಕಾಳು ಸಿಂಧು ನಂದನೆಯು. ಲೋಕಸ್ಥ ಭಾಗ್ಯ ಭಂಡಾರ ಜಯಲಕ್ಷ್ಮಿ ಸಿಕ್ಕಿದಳಿವರಿಗೆಂಬುವರು. 4 ವಾರದ ಎಲೆ ತೆಗೆದು ನೋಡುತ್ತಲೀರೆ ಹಾಕಿದನ್ನವು ಅಣಿಮುತ್ತು. ಪಾಕ ಪಲ್ಯ ಪಚ್ಚೆ ಪರಮಾನ್ನವು ಬಂಗಾರದರ್ಚಿತ ಬಾಳೆ ಎಲೆಯು. ಬಂದು ನೋಡಿದರೆ 4 ಮಂದಿ ಸೊಸೆಯರು ಹಂಚಿಕೊಂಡಾರ ಒಂದೆಲೆಯ. ಹಿಂದೆ ಮಾಡಿದ ಪುಣ್ಯ ಬಂದೊದಗಿತು ನಮಗೆಂದು ಸಂತೋಷ ಪಡುವರು. ಕರ್ಪೂರದಾರತಿ ಮಾಡಿ ಕಾಯಿ ಒಡೆದು ಬುಕ್ಕಿಟ್ಟು ಕುಂಕುಮ ಹಚ್ಚುವರು. ಪಟ್ಟಣದ ಜನರು ಪತ್ತಲು ಸೀರೆ ಕುಪ್ಪಸ ಲಕ್ಷ್ಮಿಗೆ ಉಡುಗೊರೆ ಕೊಡುವರು. ಬಡವರ ಮನೆಗೆ ನಡೆದು ಬಂದ ಭಾಗ್ಯದ ಕೊಡವಾಗಿ ಕೂತಂತ ಕಥೆಯ. ದೃಢಭಕ್ತಿಲಿಂದೇಳಿ ಕೇಳಿದ ಜನರಿಗೆ ಸಾಯುಜ್ಯ ಪದವಿ ಕೊಡುವಳು. ಮುದದಿಂದ ಮೂರ್ಜೆಗ ದೊಡೆಯ ನಾರಾಯಣನ ಎದೆಯಲ್ಲಿರುವ ವರಲಕ್ಷ್ಮಿ. ನಮ್ಮ ಸದನಕ್ಕೆ ಬಂದು ಸಂಪತ್ತು ಶುಕ್ರವಾರ ಸಮದೃಷ್ಟಿಯಿಂದ ನೋಡಿದಳು. ಗಂಡ ಹೆಂಡರು ಕೂಡಿ ಬ್ರಾಹ್ಮಣರೊಡಗೂಡಿ ಉಂಡು ವಿಳ್ಳೆವನೆ ತಕ್ಕೊಂಡು ಮಂದ ಗಮನೆ ಲಕ್ಷ್ಮಿ ಮಹಿಮೆ ಕೊಂಡಾಡುತ್ತಾ ಆನಂದವಾಗಿರುತ್ತಿದ್ದರು. ಕಿವಿಡಾಗೆ ಕಿವಿ ಕುರುಡಾಗೆ ಕಣ್ಣು ಬರುವುದು ಬರಡಾಕಳೈನವಾಗುವುದು. ಹಡೆಯದ ಬಂಜೆ ಹೊಟ್ಟೆಯಲ್ಲಿ ಮಕ್ಕಳಾಗುವುದು ಒಡೆವರು ಇಷ್ಟ ಫಲಗಳ. ದನಕರು ತಳಿಯಾಗಿ ಧನಧಾನ್ಯ ಬೆಳೆಯಾಗಿ ಅನುಗಾಲ ಶುಭ ಕಾರ್ಯವಾಗಿ. ಬರಿ ಕುಂಕುಮರಿಶಿನ ಮಾಂಗಲ್ಯ ಮುತ್ತೈದೆಗೆ ತನುಮನದವಳಾಗಿ ಕೊಡುವಳು. ಸಾಮಾಜ ವರದ ಸುಧಾಮ ಸಖನಾದ ಸ್ವಾಮಿ ಶ್ರೀಹರಿ ಮೋಹದ ಸತಿ. ಶ್ರೀ ಮಹಾಲಕ್ಷ್ಮಿ ಪೂಜೆಯ ಮಾಡಿದವರಿಗೆ ಭೀಮೇಶ ಕೃಷ್ಣ ತಾನೊಲಿವ. ಶ್ರೀಕೃಷ್ಣ ಅರ್ಪಣಮಸ್ತು. ಹರೇ ಶ್ರೀನಿವಾಸ.